ಗೋಹತ್ಯೆ ತಡೆ ಸಂಬಂಧ ಸುಗ್ರೀವಾಜ್ಞೆಗೆ ನಿರ್ಧಾರವನ್ನು ಮಾಡಲಾಗಿದೆ ಯಡಿಯೂರಪ್ಪ ಸಂಪುಟ ಸಭೆಯಲ್ಲಿ ಈ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ ಇವತ್ತು ಸಂಪುಟ ಸಭೆ ನಡೆದಿತ್ತು ನಾಳೆ ಅಥವಾ ನಾಡಿದ್ದು ಸುಗ್ರೀವಾಜ್ಞೆ ರವಾನೆಯನ್ನು ಮಾಡುವಂತ ಸಾಧ್ಯತೆ ಇದೆ ರಾಜ್ಯಪಾಲರಿಗೆ ಆಸ್ತಿಯ ವಿಚಾರದಲ್ಲೂ ಕೂಡ ಒಂದು ರವಾನೆಯನ್ನು ಮಾಡ್ತಾ ಇದ್ದಾರೆ ಗೋಹತ್ಯೆ ತಡೆ ಸಂಬಂಧ ಸುಗ್ರೀವಾಜ್ಞೆಗೆ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಕಾರಣ ಪರಿಷತ್ನಲ್ಲಿ ಒಂದಿಷ್ಟು ಗಲಾಟೆ ಆಗಿತ್ತು ಅದ ಹಾಗಾಗಿ ಈಗ ಸುಗ್ರೀವಾಜ್ಞೆಯನ್ನು ತರೋಕೆ ಮುಂದಾಗ್ತಾ ಇದ್ದಾರೆ ಸುಗ್ರೀವಾಜ್ಞೆ ಮೂಲಕವಾಗಿ ಗೋಹತ್ಯೆ ತಡೆ ಸಂಬಂಧ ಸುಗ್ರೀವಾಜ್ಞೆಗೆ ನಿರ್ಧಾರವನ್ನು ಮಾಡಿದ್ದಾರೆ ಇವತ್ತು ಸಂಪುಟ ಸಭೆ ನಡೆಯಿತು ಆ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡಂತ ತೀರ್ಮಾನ ಇದಾಗಿದೆ ಇನ್ನೊಂದು ಎರಡು ದಿನಗಳಲ್ಲಿ ರಾಜ್ಯಪಾಲರಿಗೆ ಅದನ್ನು ಕಳುಹಿಸಲಾಗುತ್ತೆ ಅನ್ನೋ ಮಾಹಿತಿ ಈಗಷ್ಟೇ ಬಂದಿದೆ ಇದು ಇವತ್ತು ಸಂಪುಟ ಸಭೆಯಲ್ಲಿ ತೆಗೆದುಕೊಂಡಂತ ನಿರ್ಧಾರಗಳು ಇನ್ನು ಅನೇಕ ನಿರ್ಧಾರಗಳಿವೆ ಅವೆಲ್ಲವೂ ಕೂಡ ಮಾಹಿತಿ ಬರುತ್ತೆ ಈಗ ಸದ್ಯಕ್ಕೆ ಗೋಹತ್ಯೆ ತಡೆ ವಿಚಾರ ಏನಿತ್ತು ಅದರಲ್ಲಿ ಸುಗ್ರೀವಾಜ್ಞೆಯನ್ನು ತರಬೇಕು ಅನ್ನೋ ನಿರ್ಧಾರವನ್ನು ರಾಜ್ಯ ಸರ್ಕಾರ ಬಂದಿದೆ ಪರಿಷತ್ನಲ್ಲಿ ಪಾಸ್ ಮಾಡಬೇಕಾಗಿತ್ತು ಬಟ್ ಪರಿಷತ್ನಲ್ಲಿ ಅದು ಆಗಲೇ ಇಲ್ಲ ಪರಿಷತ್ನಲ್ಲಿ ಗಲಾಟೆ ಆಯಿತು ಅನಿರ್ದಿಷ್ಟಾವಧಿಗೆ ಮುಂದೂಡಿಕೆ ಆಯಿತು ಅದಾದ ನಂತರ ಈಗ ಸುಗ್ರೀವಾಜ್ಞೆ ಮೂಲಕ ತರೋಕೆ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ ಗೋಹತ್ಯೆ ತಡೆ ಸಂಬಂಧ ಸುಗ್ರೀವಾಜ್ಞೆಗೆ ರಾಜ್ಯ ಸರ್ಕಾರ ನಿರ್ಧಾರವನ್ನು ಮಾಡಿದೆ ಇನ್ನೊಂದು ಎರಡು ದಿನಗಳಲ್ಲಿ ರಾಜ್ಯಪಾಲರಿಗೆ ಅದನ್ನು ಕಳುಹಿಸಿಕೊಡಲಾಗುತ್ತೆ ವಿಧಾನಸಭೆಯಲ್ಲಿ ಅದು ಪಾಸ್ ಆಗಿತ್ತು ಅದಾದ ನಂತರ ವಿಧಾನ ಪರಿಷತ್ನಲ್ಲಿ ಆಗಿರಲಿಲ್ಲ ವಿಧಾನ ಪರಿಷತ್ನಲ್ಲಿ ಗದ್ದಲ ಕೋಲಾಹಲಗಳೆಲ್ಲ ಆಗಿತ್ತು ಇಡೀ ಇತಿಹಾಸದಲ್ಲೇ ಒಂದು ದೊಡ್ಡ ಕಳಂಕ ತರೋ ರೀತಿಯಲ್ಲಿ ಬೆಳವಣಿಗೆ ಆಗೋಯಿತು ಅದಾಗಾಗಿ ಅನಿರ್ದಿಷ್ಟವಾದಿಗೂ ಕೂಡ ಪರಿಷತ್ತನ್ನು ಮುಂದೂಡಿಕೆಯನ್ನು ಮಾಡಲಾಯಿತು ಇನ್ನು ಆಗಲ್ಲ ಅಂತ ಹೇಳಿ ಈಗ ಸುಗ್ರೀವಾಜ್ಞೆ ಮೂಲಕವಾಗಿ ತರೋಕೆ ರಾಜ್ಯ ಸರ್ಕಾರ ನಿರ್ಧಾರವನ್ನು ಮಾಡಿದೆ ಇವತ್ತು ಸಂಪುಟ ಸಭೆಯಲ್ಲಿ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ ಇನ್ನೊಂದು ಎರಡು ದಿನಗಳಲ್ಲಿ ರಾಜ್ಯಪಾಲರಿಗೆ ಅದನ್ನು ಕಳುಹಿಸಿಕೊಡಲಾಗುತ್ತೆ ರಾಜ್ಯಪಾಲರು ಅದಕ್ಕೆ ಅನುಮೋದನೆಯನ್ನು ಕೊಟ್ಟರೆ ನಾಳೆ ಅಥವಾ ನಾಡಿದ್ದು ಸುಗ್ರೀವಾಜ್ಞೆ ಮೂಲಕ ಗೋಹತ್ಯೆ ತಡೆಗೆ ಕಾನೂನನ್ನು ತರಲಾಗುತ್ತೆ ಅದಾದ ನಂತರ ಕಾನೂನುಗಳನ್ನು ಕೂಡ ರೂಪಿಸಲಾಗುತ್ತೆ ಅಂಗೀಕಾರ ಕೂಡ ಆಗಬೇಕಾಗಿದೆ ಈಗ ಸದ್ಯಕ್ಕೆ ಆದರೆ ಇವತ್ತು ರಾಜ್ಯ ಸರ್ಕಾರ ಅದನ್ನು ಸುಗ್ರೀವಾಜ್ಞೆಯನ್ನು ಮೂಲಕವಾಗಿ ತರೋಕೆ ನಿರ್ಧಾರವನ್ನು ಮಾಡಿ ಆಗಿದೆ ನನ್ನ ಸಹೋದ್ಯೋಗಿ ಮಸೂದ್ ಈಗ ನನ್ನೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಮಸೂದ್ ಏನು ಬರ್ತಾ ಇದೆ ಈಗ ಅಪ್ಡೇಟ್ಸ್ ಗೋಹತ್ಯೆ ತಡೆ ವಿಚಾರದಲ್ಲಿ ಅರುಣ್ ಗೋಹತ್ಯೆ ತಡೆ ಮಸೂದೆ ಏನಿತ್ತು ಅದು ಪರಿಷತ್ನಲ್ಲಿ ಮಂಡನೆ ಮಾಡಿರಲಿಲ್ಲ ರಾಜ್ಯ ಸರ್ಕಾರ ಯಾಕೆಂತಂದ್ರೆ ಪರಿಷತ್ನಲ್ಲಿ ಬಿಜೆಪಿಗೆ ಬಲಾಬಲ ಇಲ್ಲ ಸಭಾಪತಿ ಬೇರೆ ಕಾಂಗ್ರೆಸ್ನವರು ಆ ದೃಷ್ಟಿಯಿಂದ ಮಂಡನೆ ಮಾಡಿರಲಿಲ್ಲ ಈಗ ಅದನ್ನ ಜಾರಿ ಮಾಡಲೇಬೇಕು ಅನ್ನುವಂತ ಹಠದಿಂದ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆಯನ್ನ ಹೊರಡಿಸೋದಕ್ಕೆ ನಿರ್ಧಾರ ಮಾಡಿದೆ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಸುಗ್ರೀವಾಜ್ಞೆ ತರೋದಕ್ಕೆ ಒಪ್ಪಿಗೆ ಪಡೆದುಕೊಳ್ಳಲಾಗಿದೆ ಸದ್ಯದಲ್ಲೇ ಸುಗ್ರೀವಾಜ್ಞೆಯ ಪ್ರತಿಯನ್ನ ಸಿದ್ಧಪಡಿಸಿ ರಾಜ್ಯಪಾಲರಿಗೆ ಕಳಿಸ್ಕೊಳ್ಳಲಾಗುತ್ತೆ ನಾಳೆ ಅಥವಾ ನಾಡಿದ್ದೆ ರಾಜ್ಯಪಾಲರಿಗೆ ಸುಗ್ರೀವಾಜ್ಞೆ ಪ್ರತಿಯನ್ನ ಕಳಿಸ್ಕೊಟ್ಟು ಒಪ್ಪಿಗೆ ಪಡೆದುಕೊಳ್ಳಲಾಗುತ್ತೆ ಆ ಮೂಲಕ ಸುಗ್ರೀವಾಜ್ಞೆ ಮೂಲಕ ಈ ಒಂದು ಗೋಹತ್ಯೆ ತಡೆ ಮಸೂದೆಯನ್ನ ಜಾರಿಗೊಳಿಸೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿರುವಂತದ್ದು ಇನ್ನೊಂದು 6 ತಿಂಗಳವರೆಗೆ ಸುಗ್ರೀವಾಜ್ಞೆ ಜಾರಿಯಲ್ಲಿರುತ್ತೆ ಅಷ್ಟರಲ್ಲಿ ಮುಂದಿನ ಅಧಿವೇಶನ ಜಂಟಿ ಅಧಿವೇಶನ ಬರ್ತಾ ಇದೆ ಆ ಜಂಟಿ ಅಧಿವೇಶನದಲ್ಲಿ ಮತ್ತೆ ಅದನ್ನ ಮಂಡಿಸಿ ಒಪ್ಪಿಗೆ ಪಡೆದುಕೊಳ್ಳಲಾಗುತ್ತೆ ಆ ನಂತರ ಅದು ಅಧಿಕೃತವಾಗಿ ಕಾಯಂಆಗಿ ಜಾರಿಯಾಗುತ್ತೆ ಕಾಯ್ದೆ ಅದಕ್ಕೆ ಆದ್ರೆ ಸದ್ಯಕ್ಕೆ ರಾಜ್ಯದಲ್ಲೂ ಕೂಡ ಈಗಾಗಲೇ ಜಾರಿ ಮಾಡಬೇಕನ್ನುವಂತ ನಿರ್ಧಾರ ಆಯ್ತು ರಾಜ್ಯ ಸರ್ಕಾರದ್ದು ಈಗ ಸುಗ್ರೀವಾಜ್ಞೆ ಮೂಲಕ ರಾಜ್ಯ ಸರ್ಕಾರ ಅದನ್ನ ಜಾರಿ ಮಾಡೋದಕ್ಕೆ ಮುಂದಾಗಿದೆ ಅರುಣ್ ಓಕೆ ಜೆಡಿಎಸ್ ಮತ್ತು ಕಾಂಗ್ರೆಸ್ ಹೇಳ್ತಾ ಇದ್ದಿದ್ದು ಚರ್ಚೆನೆ ಮಾಡಲ್ಲ ನೀವು ಹೀಗೆ ಸುಗ್ರೀವಾಜ್ಞೆ ಮೂಲಕ ಎಲ್ಲವನ್ನೂ ಜಾರಿ ತರ್ತಾ ಇದ್ರೆ ಬೆಲೆ ಏನು ಪ್ರಜಾಪ್ರಭುತ್ವದಲ್ಲಿ ಅನ್ನೋ ಮಾತನ್ನ ಜೆಡಿಎಸ್ ಕೇಳಿದೆ ಕಾಂಗ್ರೆಸ್ ಕೂಡ ಕೇಳಿದೆ ಗೋಹತ್ಯೆ ತಡೆ ಮಸೂದೆಗೆ ಎರಡೂ ಪಕ್ಷಗಳಿಂದಲೂ ಕೂಡ ಭಾರಿ ವಿರೋಧ ಇದೆ ಅದರಲ್ಲೂ ಕಾಂಗ್ರೆಸ್ ಮಾತ್ರ ಪರಿಷತ್ನಲ್ಲಿ ಅದನ್ನ ಪಾಸ್ ಮಾಡಕ್ಕೆ ಬಿಡ್ಲೇಬಾರದು ಅನ್ನುವಂತಹ ತೀರ್ಮಾನ ಮಾಡಿತ್ತು ಅದಕ್ಕೆ ತಕ್ಕ ಹಾಗೆ ಜೆಡಿಎಸ್ ಕೂಡ ನಿರ್ಧಾರ ಮಾಡಿತ್ತು ಮಾಡಬಾರದು ಅಂತ ಯಾಕೆಂದ್ರೆ ಜೆಡಿಎಸ್ ಪ್ಲಾನ್ ಏನಿತ್ತು ಅಂತಂದ್ರೆ ಇನ್ನೊಂದು ಕಾಯ್ದೆಗೆ ಅಂದ್ರೆ ಭೂ ಸುಧಾರಣಾ ಕಾಯ್ದೆಗೆ ಒಪ್ಪಿಗೆ ಕೊಟ್ಟಿತ್ತು ಜೆಡಿಎಸ್ ಆದ್ರೆ ಗೋಹತ್ಯೆ ಮಸೂದೆಗೆ ಸುತಾರಾಮನ ಒಪ್ಪಲ್ಲ ಅನ್ನುವಂತಹ ಹೇಳಿಕೆಗಳನ್ನು ಕೂಡ ಜೆಡಿಎಸ್ ನಾಯಕರು ಕೊಟ್ಟಿದ್ರು ಆದ್ರೆ ಪ್ರತಿಪಕ್ಷಗಳ ಈ ಒಂದು ತೀವ್ರ ವಿರೋಧದ ನಡೆಯೂ ಕೂಡ ರಾಜ್ಯ ಸರ್ಕಾರ ಗೋಹತ್ಯೆ ತಡೆ ಮಸೂದೆಯನ್ನು ಜಾರಿಗೊಳಿಸ್ತಾ ಇದೆ ಈ ಬಾರಿ ಉತ್ತರ ಪ್ರದೇಶ ಮಾದರಿ ಗುಜರಾತ್ ಮಾದರಿಯಲ್ಲೇ ಖಡಕ್ಕಾಗಿ ಈ ಒಂದು ಕಾಯ್ದೆಯಲ್ಲಿ ಒಂದಷ್ಟು ಅಂಶಗಳನ್ನ ಅಡಕ ಮಾಡ್ಕೊಳ್ಳಲಾಗಿದೆ ಏನ್ ದಂಡ ಶಿಕ್ಷೆ ಪ್ರಮಾಣ ಇತ್ತು ಅದನ್ನ ಜಾಸ್ತಿ ಮಾಡಿದ್ದಾರೆ ಹಾಗಾಗಿ ವಿರೋಧ ಪಕ್ಷಗಳ ತೀವ್ರ ವಿರೋಧದ ನಡೆಯೂ ಕೂಡ ರಾಜ್ಯ ಸರ್ಕಾರ ಈಗ ಜಾರಿ ಮಾಡ್ತಿದೆ ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಪ್ರತಿಭಟನೆಯನ್ನು ಕೂಡ ಮುಂದಿನ ದಿನಗಳಲ್ಲಿ ಆಯೋಜನೆ ಮಾಡುವ ಸಾಧ್ಯತೆ ಇದೆ ಸರ್ಕಾರದ ವಿರುದ್ಧ ಮಸೂದ್ ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು